ಗಾಡೀಲಿ ಹೋಗಿದ್ದು. ಒಂದು ನೋಡೋ ಅಷ್ಟರಲ್ಲಿ ನಂಬರ್ ಪ್ಲೇಟ್ ಹೋಗೈತೆ. ಹತ್ರಕ್ಕೆ ಕ್ಲಿಯರಾಗಿ ಇದು ನಂಬರ್ ಪ್ಲೇಟು ಇದಂತೂ ಫುಲ್ ಹೋಗೈತೆ. ನೀನು ಇಲ್ಲಿ ಕೆಳಗಡೆ ಬಂದರೆ ಇದು ಫುಲ್ ಹೋಗೈತೆ, ಫುಲ್ಲು ಸ್ಕ್ರಾಚ್ ಆಗೋಗೈತೆ. ಮತ್ತು ಇಂಡಿಕೇಟ್ರ್ ಅಂತೀನಿ, ಫುಟ್ ರೋಸ್ಟು, ಈ ಫುಟ್ ರೋಸ್ಟು ಇದು ಫುಲ್ ಯಾರು ಮಾಡೋರು ಏನು ಈಗ ತಾನೇ ಎಲ್ಲ ಫುಲ್ಲು ರೆಡಿ ಮಾಡಿಸಿದೆ. ಎಲ್ಲ ಹೋಯ್ತು. ಹೋಗಿದ್ದು ನನಗೇನು ಬೇಜಾರಾಯ್ತಲ್ಲ, ಹೋಗಿದ್ದೇ ಬೇಜಾರಾಯ್ತು. 4,000 ನಿಲ್ಲಿಸಿದ್ದು ಈ ಗಾಡಿಗೆ ಏನಾಯಿತು ಅಂದರೆ ಯಾರು ಮತ್ತೆ ಹೆಂಗಿತ್ತು, ನಾನು ಹೆಂಗೆ ನಿಲ್ಸೋಗಿದ್ದೆ ಹಂಗೆ ಇತ್ತು. ಆದರೆ ಬಂದು ನೋಡೋ ಅಷ್ಟರಲ್ಲಿ ಹಿಂಗಾಗಿತ್ತಲ್ಲ, ಹಂಗೆ ಅವ್ರು ಕೇಳಿದ್ರು ಅವ್ರಿಗೂ ಗೊತ್ತಿಲ್ಲ ಅಂದರೆ ಫುಲ್ಲು. ಮತ್ತೆ ಅದೇ ಮುಂದೆ ಬಂದು ನೋಡ್ಕೊಂಡಾಗ ಇಷ್ಟ ಯಾರೋ ಕುತ್ಕೊಂಡು ಬೀಳ್ಸಿದ್ರು, ಬಂದು ಕಾರ್ ಹೊಡಿತು, ಇಲ್ಲ ಯಾವುದೋ ಬೈಕ್ ಹೊಡಿತು, ಒಂದು ಗೊತ್ತಾಯ್ತು. ಹಾಂ ಹಿಂಗೆ ಮಾಡಿದರೆ ಹೋಯ್ತೆಲ್ಲ. ಇದು ಫುಲ್ಲು ಡ್ಯಾಮೇಜ್ ಆಗಿದೆ. ನಂಬರ್ ಪ್ಲೇಟ್ ಫುಲ್ಲು ಹೋಗಿ ಇದು ಹೋಗೈತೆ, ನಟ್ ಸಮೇತ ಉದ್ರೋಗೈತೆ. ಇಲ್ಲಿ ಬಂದರೆ ಶೀಲ್ಡು ಫುಲ್ಲು ಕೆಳಗಡೆ ಇಲ್ಲ ಕಲ್ತಂಗೆ ಕೆರೆದಿರೋದು, ಇಲ್ಲ ಕೆಳಗೆ ಬಿದ್ದಿರೋದು ಒಂದು ಗೊತ್ತಾಯ್ತಲ್ಲ, ಹೋಗೈತೆ. ಈಗ ತಾನೇ ಫುಲ್ಲು ಒಂದು ಸೈಡ್ ಮಾತ್ರ ಆಗೈತೆ, ಇನ್ನೊಂದು ಸೈಡ್ ಏನೂ ಆಗಿಲ್ಲ. ಈ ಸೈಡ್ ಏನೂ ಆಗಿಲ್ಲ, ಈ ಸೈಡ್ ಚೆನ್ನಾಗೈತೆ. ಒಂದು ಸೈಡು ಯಾರೋ ಬಂದು ಗುದ್ದಿದ್ರೋ ಏನೋ ಒಂದು ಗೊತ್ತಾಯ್ತಲ್ಲ. ಈಗ ತಾನೇ ಎಲ್ಲನೂ ರೆಡಿ ಮಾಡಿಸಿ ತಂದಿದ್ದೆ. ಮತ್ತೆ ಎಲ್ಲನೂ ಒಂದು ಕಡೆಯಿಂದ ಚೇಂಜ್ ಮಾಡಿಸ್ಬೇಕು, ಅದೇ ಬೇಜಾರಾಯ್ತಲ್ಲ. ಇದು ಓಕೆ, ಬೇಕಾರೆ ಇನ್ನೊಂದು ಐತೆ ಅಂದರೆ ಇದು ಇನ್ನೇನು ವೇಸ್ಟೇ. ಇದು ಮತ್ತೇನೋ ಮಾಡ್ಸೋಕ್ಕಾಗಲ್ಲ. ಅದು ಇದೆ 4,000 ರೂಪಾಯಿ ಕೊಟ್ಟು ಹಾಕ್ಸಿದೆ, 4 ರೂಪಾಯಿಗೂ ಬರ್ದಂಗೆ ಆಗೈತಿ. ಬನ್ನಿ ನೋಡೋಣ ಏನಾಗುತ್ತೆ. ಬಿಡು ಕಟ್ ಮಾಡ್ಸ. ಹದಿನೇನು ರೆಕಾರ್ಡ್ ಮಾಡ್ತೀಯ ಬಿಡೋ ಅಂದ ರೆಡಿ.
ಗೈಸ್ ಅಂತೂ ಎಲ್ಲನೂ ಹಾಕ್ಸಿ ಮುಗೀತು. ಹಿಂಗೈತೆ ಫೈನಲ್ಲು. ಹೆಂಗೋ ಸ್ಪೇರ್ಸ್ ಎಲ್ಲ ಇದ್ದಿದ್ದಕ್ಕೆ ಹಾಕ್ಸಾಯ್ತು. ಏನಾದರೂ ಸ್ಪೇರ್ಸ್ ಇಲ್ಲ ಅಂದಿದ್ದಿದ್ರೆ ಮುಗ್ದೋಗಿತ್ತು ಕತೆ. ಹಾಂ, ಇದು ಮಾತ್ರ ಹಳೇದು ಹಾಕ್ಸಿದ್ದೀನಿ. ಆದರೂ ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತೈತೆ. ಆದರೂ ಸರಿ, ನಿಂತಿರೋ ಗಾಡಿನ ಹಿಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಸುಮ್ಮನೆ ಈಗ ನನ್ನ ಗಾಡಿ ಮಾಡಿದ ಪುಣ್ಯಾತ್ಮ ಯಾರೋ ಪಾಪ ಚೆನ್ನಾಗಿರಲಿ ಅವ್ರು ಮಾಡ್ದವನು, ಅಷ್ಟು ಕೇಳ್ಕೊತೀನಿ ಅಷ್ಟೇ. ಯಾಕಂದರೆ ಈಗ ಏನಾದರೂ ಅಕಸ್ಮಾತ್ ಏನಾದರೂ ಈ ಸ್ಪೇರ್ಗಳೆಲ್ಲ ಇಲ್ಲ ಅಂತಿದ್ದಿದ್ರೆ ಸುಮ್ಮನೆ ಎಲ್ಲ ವೇಸ್ಟ್ ಆಗೋಗೋದು. ಈಗ ಎಷ್ಟು ದಿವಸ ಕಾಯಬೇಕಾಗಿತ್ತು, ಆರ್ಡ್ರ್ ಹಾಕಿದ್ರು ಬರೋಲ್ಲ, ಬೇಗ ತುಂಬ ದಿನ ಬೇಕು. ಅದಕ್ಕೋಸ್ಕರ ಯಾರಾದರೂ ಎಲ್ಲಾದರೂ ಗಾಡಿ ನೀವು ಆಕ್ಸಿಡೆಂಟ್ ಮಾಡಿದ್ರಾರು ಸರಿ, ಇಲ್ಲ ಏನಾದರೂ ನೋಡಿದ್ರಾರು ಸರಿ, ಪಾಪ ಅವ್ರು ಬರೋವರೆಗೂ ಕಾಯ್ದವ್ರು ಹೇಳ್ಬಿಟ್ಟಾರು ಹೋಗಿ ಒಂದು ಮಾತು. ನಂದು ನೋಡಿದರೆ ಯಾವ ರೇಂಜಿಗೆ ಆಗೈತೆ ಅಂದರೆ ಮುರಿದು ಬಿದ್ದೈತೆ ಅಲ್ಲಿ ಫುಲ್. ಅದಿನೇನು ವೇಸ್ಟ್ ಅದು. ಇದಂತೂ ಫುಲ್ ಏನಕ್ಕೂ ಬರಲಿಲ್ಲ. ಇದ್ರಲ್ಲಿ ಇನ್ನೊಂದು 4,00,000 ರೂಪಾಯಿ ಸುಮ್ಮನೆ ವೇಸ್ಟ್ ಆಗೋಯ್ತು. ಹೆಂಗೋ ಇದೆಲ್ಲ ಇಟ್ಕೊಂಡಿದ್ದಕ್ಕೆ ಇವತ್ತು ಯೂಸ್ ಆಯಿತು. ನೋಡೋಣ ಇದು ಹೆಂಗೆ ಕಾಣಿಸ್ತೈತೆ. ಅಂದರೆ ನಾನೇ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೆ ಈ ಕಲರಿಗೆ. ಯಾಕಂದರೆ ಫಸ್ಟು ಎಲ್ಲ ಈ ಕಲರ್ ಇದ್ದಾಗ ಜನರೆಲ್ಲ ರೋಡಲ್ಲಿ ಹೋಯ್ತಿದ್ರೆ ಅದರ ಚಿಕ್ಕಬಿಟ್ಟು KTM ಅಂತ ರೆಕಗ್ನೈಸ್ ಮಾಡೋರು. ಬ್ಲ್ಯಾಕ್ ಹಾಕ್ದಾಗಿಂದ ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಸಿಗ್ತಿರ್ಲಿಲ್ಲ. ನಾನೇ ಚೇಂಜ್ ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ಯಾರೋ ಪುಣ್ಯಾತ್ಮ ಹೊಡೆದಾಕಿ ಈಗ ಚೇಂಜ್ ಮಾಡೋಂಗೆ ಮಾಡ್ದೆ. ಅಂಥದ್ದನ್ನು ವೇಸ್ಟ್ ಮಾಡ್ದೆ. ಯಾರೋ ಬಂದು ಗುದ್ದಿದ್ರೋ ಕಾರಲ್ಲಿ, ಇಲ್ಲ ನಿಂತಿತ್ತ ಬೀಳ್ಸಿದ್ರೋ, ಇಲ್ಲ ಯಾವ್ದಾದ್ರು ಹಸುನೋ ಏನೋ ಬಂದು ಗುದ್ದುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದರ ಹೆವಿ ಡ್ಯಾಮೇಜ್ ಆಗೋಗಿತ್ತು. ಇದೆಲ್ಲ ಚೇಂಜ್ ಮಾಡ್ಸೋಕ್ಕಾಗಲಿಲ್ಲ. ಸದ್ಯಕ್ಕೆ ಇಷ್ಟು ಮಾತ್ರ ಬಾಡಿ ಕಿಟ್ ಮಾತ್ರ ಏನೇನು ಅನ್ನೋದ್ರ ಇತ್ತು ಅಷ್ಟು ಮಾತ್ರ ಚೇಂಜ್ ಮಾಡಿಸಿದ್ದೀನಿ. ಈಗ ಈ ಗಾಡಿ ಲುಕ್ಕು ಹೆಂಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ. ಇನ್ನು ನೀವಾದರೂ ಸರಿ, ಯಾರಾದರೂ ಸರಿ ಆ ಥರ ಇನ್ಮೇಲೆ ಯಾವುದು ಮಾಡೋಕ್ಕೆ ಹೋಗ್ಬೇಡಿ, ಅಷ್ಟು ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರಿದಂಗೆ ಸಬ್ಸ್ಕ್ರೈಬ್ ಆಗಿ.